Good morning, students. Myself, Dr. L. Manju Bhargavi, Assistant Professor, Government First Grade College, Madhugiri. Today, we would be talking on the subject Commerce, and the paper is Indian Financial System for 4th sem of BCom 4th semester of Tumkur University. And the topic in this session would be Capital Market and Money Market, and the session number is 8. The objective of the learning, this is from Unit 1, Financial System, to familiarize the students with the concept of Capital Market and Money Market. The session outcome would be the students will be able to understand the concept of Capital Market and Money Market. Let's have the introduction about the financial system enables lenders and borrowers to exchange funds. India has a financial system that is controlled by independent regulators in the sectors of insurance, banking, capital market and various services sectors and various service sectors. Meaning of capital market. The capital market is a market for financial assets which have a long or indefinite maturity. Last session ali kuda na discuss madidvi capital market ke a long term matte indefinite maturity, like it's of long term funds, indefinite maturity date fix irodilla, it is a long term market, it deals with long term funds. Generally it deals with long term securities which have maturity period of above 1 year, one varsha matte adukku mele iruvanta maturity period na deal martta irutte. And money market, meaning money market, we have already seen in the previous session, but still to understand, the money market is a part of financial market which deals in the borrowings and lendings of short-term loans, generally for a period of less than or equal to 365 days, ಒಂದು ವರ್ಷ ಅಥವಾ ಒಂದು ವರ್ಷದಕ್ಕಿಂತ ಕೆಳಗೆ ಇರುವಂಥ securities. ಸೊ ಈ ಮನಿ ಮಾರ್ಕೆಟು ಶಾರ್ಟ್ ಟರ್ಮ್ ಫೈನಾನ್ಸ್ ಅಥವಾ ಶಾರ್ಟ್ ಟರ್ಮ್ ನೀಡ್ಸ್ನ ಫುಲ್ಫಿಲ್ ಮಾಡುತ್ತೆ. ಇಟ್ ಈಸ್ ಮೆಕಾನಿಸಮ್ಸ್ ಟು ಕ್ಲಿಯರ್ ಶಾರ್ಟ್ ಟರ್ಮ್ ಮಾನಿಟರಿ ಟ್ರಾನ್ಸಾಕ್ಷನ್ಸ್ ಇನ್ ಎನ್ ಎಕಾನಮಿ. ಶಾರ್ಟ್ ಟರ್ಮ್ ಅಂದರೆ ನಾವು ಹೇಳ್ದಂಗೆ ಲೆಸ್ ದ್ಯಾನ್ 365 ಡೇಸ್ ಆರ್ ಲೈಕ್ 1 ಇಯರ್. ಡೆಫಿನೇಷನ್ ಆಫ್ ಮನಿ ಮಾರ್ಕೆಟ್, ಈ ಮನಿ ಮಾರ್ಕೆಟ್ನ ಬೇರೆ ಡಿಫೈನ್ ಮಾಡಿರೋದು ಅಕಾರ್ಡಿಂಗ್ ಟು ಜಿಯೋಫ್ರಿ ಅವರು ಹೇಳ್ತಾರೆ. Money market is a collective name to the various firms and institutions that in the various grades of near money. Ade riti, according to OECD glossary of statistical terms, adru prakara, a money market is a market where debt securities issued with maturities of 1 year or less traded. According to the second definition, money market andre iga debt securities, loans athwa bere securities ella kuda issued adru maturity est irutte andre 1 year athwa less than 1 year iruvanta maturity iruvanta securities na trade madadna we will see in the money market. Capital market bage, the capital market is a place where the medium term and long term financial needs, medium term matto long term financial needs na capital market alli na trade madadna nodabodu. Of business and other undertakings are met by financial institutions which supply medium and long term resources to borrowers. Ee capital market alli na medium matto long term resources na, long term resources andre like more than 1 year, now already discuss madidvi long term andre more than 1 year long term and medium term. Medium term means like more than 1 year but less than the longer period. Amele illi financial institutions which supply medium and long term resources to borrowers. Next, adhe rite capital market may be
further divided into three. ಈ ಕ್ಯಾಪಿಟಲ್ ಮಾರ್ಕೆಟ್ನ ಇನ್ನು ನಾವು ಮೂರು ರೀತಿ ಕ್ಲಾಸಿಫಿಕೇಷನಲ್ಲಿ ನೋಡ್ಬೋದು. ಒಂದು ಇಂಡಸ್ಟ್ರಿಯಲ್ ಸೆಕ್ಯೂರಿಟೀಸ್ ಮಾರ್ಕೆಟ್ ಅಂತ ಕರಿಬೋದು, ಆಮೇಲೆ ಗವರ್ನಮೆಂಟ್ ಸೆಕ್ಯೂರಿಟೀಸ್ ಮಾರ್ಕೆಟ್ ಅಂತ ಕರಿಬೋದು, ಅದೇ ರೀತಿ ಲಾಂಗ್ ಟರ್ಮ್ ಲೋನ್ ಮಾರ್ಕೆಟ್ ಅಂತ ಕೂಡ ಕರಿಬೋದು. ಸೊ ಈ ಕ್ಯಾಪಿಟಲ್ ಮಾರ್ಕೆಟ್ನ ನಾವು ಸಬ್ ಡಿವಿಷನ್ ಮಾಡ್ಬೋದು. ಈಗ ಈ ಕ್ಯಾಪಿಟಲ್ ಮಾರ್ಕೆಟ್ ಮೇನ್ ಫೀಚರ್ಸ್ ಏನಂದರೆ, ಇಟ್ ಡೀಲ್ಸ್ ಇನ್ ಲಾಂಗ್ ಆ್ಯಂಡ್ ಮೀಡಿಯಮ್ ಟರ್ಮ್ ಫಂಡ್ಸ್. ಲಾಂಗ್ ಟರ್ಮ್ ಫಂಡ್ಸ್ ಅಂದರೆ ಯಾವುದು ಮೆಚ್ಯೂರಿಟಿ ಮೋರ್ ದ್ಯಾನ್ 1 ಇಯರ್, ಅದೇ ರೀತಿ ಮೀಡಿಯಮ್ ಫಂಡ್ಸ್ ಕೂಡ. ಹಾಗೆ ಇಟ್ ಕನ್ಸಿಸ್ಟ್ ಆಫ್ ಪ್ರೈಮರಿ ಮಾರ್ಕೆಟ್ ಮತ್ತು ಸೆಕೆಂಡ್ರಿ ಮಾರ್ಕೆಟ್ ಆ್ಯಂಡ್ ಸ್ಪೆಷಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್. ಈ ಎರಡನೇ ಫೀಚರ್ಸಲ್ಲಿ ಇದರಲ್ಲಿ ಫೈನಾನ್ಷಿಯಲಲ್ಲಿ ಸೆಕೆಂಡ್ರಿ ಮಾರ್ಕೆಟ್ ಇರುತ್ತೆ, ಫೈನಾನ್ಷಿಯಲ್ ಪ್ರೈಮರಿ ಮಾರ್ಕೆಟ್ ಇರುತ್ತೆ, ಹಾಗೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಇರುತ್ತೆ. ಇಟ್ ಕವರ್ಸ್ ಬೋತ್ ಇಂಡಿವಿಜುವಲ್ ಆ್ಯಂಡ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಆ್ಯಸ್ ಎ ಇಂಡಿವಿಜುವಲ್ ಕೂಡ ಹೋಗಿ ನಾವು ಇನ್ವೆಸ್ಟ್ ಮಾಡ್ಬೋದು, ಅದೇ ರೀತಿ ಕಂಪನೀಸ್ ಕೂಡ ಹೋಗಿ ಇನ್ವೆಸ್ಟ್ ಮಾಡ್ಬೋದು. ಆ್ಯಂಡ್ ದ ಫೋರ್ತ್ ಫೀಚರ್ಸ್ ಆಫ್ ದಿಸ್ ಕ್ಯಾಪಿಟಲ್ ಮಾರ್ಕೆಟ್ ವುಡ್ ಬಿ ಇಟ್ ಮೇಕ್ಸ್ ಫಂಡ್ಸ್ ಅವೈಲೇಬಲ್ ಟು ಇಂಡಸ್ಟ್ರಿಯಲ್ ಆ್ಯಂಡ್ ಕಮರ್ಷಿಯಲ್ ಅಂಡರ್ಟೇಕಿಂಗ್. ಈ ಕ್ಯಾಪಿಟಲ್ ಮಾರ್ಕೆಟಲ್ಲಿ ಫಂಡ್ಸ್ ಇಂಡಸ್ಟ್ರೀಸು ಮತ್ತು ಅದರ್ ಕಮರ್ಷಿಯಲ್ ಮಾರ್ಕೆಟ್ಸಲ್ಲಿ ಕೂಡ ಅವೈಲೇಬಲ್ ಇರೋ ರೀತಿ ನಾವು ಫಂಡ್ಸನ್ನ ನೋಡ್ಬೋದು ಕ್ಯಾಪಿಟಲ್ ಮಾರ್ಕೆಟಲ್ಲಿ. ಈ ನೀಡ್ ಆ್ಯಂಡ್ ಇಂಪಾರ್ಟೆನ್ಸ್ ಏನು ಈ ಕ್ಯಾಪಿಟಲ್ ಮಾರ್ಕೆಟ್ಗೆ ಅಂತಂದರೆ, ಇಟ್ ಹೆಲ್ಪ್ಸ್ ಇನ್ ಮೊಬಿಲೈಸಿಂಗ್ ದ ಸೇವಿಂಗ್ಸ್ ಆನ್ ಲಾರ್ಜ್ ಸ್ಕೇಲ್. ಈ ಕ್ಯಾಪಿಟಲ್ ಮಾರ್ಕೆಟಲ್ಲಿ ಈ ಫೈನಾನ್ಸ್ ಮೊಬಿಲೈಸೇಷನ್ ಆಫ್ ಫಂಡ್ಸ್ ಅಂದರೆ ಫಂಡ್ಸ್ ಮೂವಿಂಗ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್, ಫ್ರಮ್ ಲೆಂಡರ್ಸ್ ಟು ಬೋರೋವರ್ಸ್ ಎಟ್ಸೆಟ್ರಾ. ಸೊ ಇದು ಲಾರ್ಜ್ ಸ್ಕೇಲಲ್ಲಿ ಹೆವಿ ಅಮೌಂಟಲ್ಲಿ ನಡೀತಾ ಇರುತ್ತೆ. ಹಾಗೆ ಇನ್ನೊಂದೇನು ಇಂಪಾರ್ಟೆನ್ಸ್ ಆಫ್ ಕ್ಯಾಪಿಟಲ್ ಮಾರ್ಕೆಟ್ ಅಂದರೆ, ಇಟ್ ಹೆಲ್ಪ್ಸ್ ಇನ್ ದ ಕ್ಯಾಪಿಟಲ್ ಫಾರ್ಮೇಷನ್ ಇನ್ ದ ಕಂಟ್ರಿ. ಅದೇ ರೀತಿ ಕಂಟ್ರಿಯಲ್ಲಿ ನಮ್ಮ ಕಂಟ್ರಿಗೆ ಕ್ಯಾಪಿಟಲ್ ಫಾರ್ಮೇಷನ್ ಅಂದರೆ ಕ್ಯಾಪಿಟಲ್ ಜನ್ರೇಷನ್ ಯಾವ ರೀತಿ ಆಗುತ್ತೆ ಅದು ಇಟ್ ವಿಲ್ ಹೆಲ್ಪ್ ಟು ಜನರೇಟ್ ದ ಕ್ಯಾಪಿಟಲ್ ಅಥವಾ ಫಾರ್ಮ್ ದ ಕ್ಯಾಪಿಟಲ್, ಕ್ಯಾಪಿಟಲ್ ಫಾರ್ಮೇಷನ್ ಅಂತ ಕರಿತೀವಿ. ಇನ್ನೊಂದು ಏನು ಈ ಕ್ಯಾಪಿಟಲ್ ಮಾರ್ಕೆಟ್ ನೀಡ್ಸ್ ಅನ್ ಇಂಪಾರ್ಟೆನ್ಸ್ ಅಂತಂದರೆ, ಇಟ್ ಪ್ರೊವೈಡ್ಸ್ ಕಂಟಿನ್ಯೂ ಮಾರ್ಕೆಟ್ ಫಾರ್ ಲಾಂಗ್ ಟರ್ಮ್ ಫಂಡ್ಸ್. ಲಾಂಗ್ ಟರ್ಮ್ ಫಂಡ್ಸ್ಗೆ ಕಂಟಿನ್ಯೂ ಮಾರ್ಕೆಟ್ ಅಂದರೆ ರೆಗ್ಯುಲರ್ ಮಾರ್ಕೆಟ್ ಅಂತ ಕೂಡ ನಾವು ಹೇಳ್ಬೋದು, ರೆಗ್ಯುಲರ್ ಮಾರ್ಕೆಟ್ನ ಪ್ರೊವೈಡ್ ಮಾಡುತ್ತೆ. ಅದೇ ರೀತಿ ಈ ಮನಿ ಮಾರ್ಕೆಟ್ ಆಬ್ಜೆಕ್ಟಿವ್ಸ್ ಏನು, ಮನಿ ಮಾರ್ಕೆಟ್ದು ಟು ಪ್ರೊವೈಡ್ ಅ ಪಾರ್ಕಿಂಗ್ ಪ್ಲೇಸ್ ಟು ಎಂಪ್ಲಾಯ್ ಶಾರ್ಟ್ ಟರ್ಮ್ ಫಂಡ್ಸ್. ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ ಮನಿ ಮಾರ್ಕೆಟು, ಶಾರ್ಟ್ ಟರ್ಮ್ ಫಂಡ್ಸು, ಮತ್ತು ಯಾರ್ದು ಮೆಚ್ಯೂರಿಟಿ ಲೆಸ್ ದೆನ್ 1 ಇಯರ್ ಇರುತ್ತೆ ಅವರಿಗೆ ಆ ಒಂದು ಅಂಥ ಒಂದು ಸೆಕ್ಯೂರಿಟೀಸ್ನ ಡೀಲ್ ಮಾಡ್ತಾ ಇರುತ್ತೆ. ಎರಡನೇ ಆಬ್ಜೆಕ್ಟಿವ್ ಬಂದು ಟು ಪ್ರೊವೈಡ್ ರೂಮ್ ಫಾರ್ ಓವರ್ಕಮಿಂಗ್ ಶಾರ್ಟ್ ಟರ್ಮ್ ಡೆಫಿಸಿಟ್ಸ್. ಶಾರ್ಟ್ ಟರ್ಮ್ ಡೆಫಿಸಿಟ್ಸು ಅಥವಾ ಚಿಕ್ಕ ಪುಟ್ಟ ಸಾಲಗಳು ಏನಿದ್ರೂ ಕೂಡ ಈ ಮನಿ ಮಾರ್ಕೆಟ್ ಫುಲ್ಫಿಲ್ ಮಾಡುತ್ತೆ. ಆ್ಯಂಡ್ ಥರ್ಡ್ ಒನ್, ಟು ಎನೇಬಲ್ ದ ಸೆಂಟ್ರಲ್ ಬ್ಯಾಂಕ್ ಟು ಇನ್ಫ್ಲೂಯೆನ್ಸ್ ಆ್ಯಂಡ್ ರೆಗ್ಯುಲೇಟ್ ಲಿಕ್ವಿಡಿಟಿ ಇನ್ ದ ಎಕಾನಮಿ ಥ್ರೂ ಇಟ್ಸ್ ಇಂಟರ್ವೆನ್ಷನ್ಸ್ ಇನ್ ದ ಮಾರ್ಕೆಟ್. ಇಟ್ ಎನೇಬಲ್ಸ್ ಸೆಂಟ್ರಲ್ ಬ್ಯಾಂಕ್ಗೆ ಇನ್ಫ್ಲೂಯೆನ್ಸ್ ಮಾಡಿ ರೆಗ್ಯುಲೇಟ್ ಅಂದರೆ ರೂಲ್ಸ್ ಪ್ರಕಾರ ಲಿಕ್ವಿಡಿಟಿ ಇನ್ ದ ಎಕಾನಮಿ. ಲಿಕ್ವಿಡಿಟಿ ಮೀನ್ಸ್ ಅವೈಲೇಬಲ್ ಕ್ಯಾಶ್. ಕ್ಯಾಶ್ ಶುಡ್ ಬಿ ಅವೈಲೇಬಲ್ ಇನ್ ದ ಫಾರ್ಮ್ ಆಫ್ ಲಿಕ್ವಿಡ್. ಆಮೇಲೆ ಇನ್ನೊಂದೇನು ಮನಿ ಮಾರ್ಕೆಟಲ್ಲಿ ಅಂದರೆ, ಟು ಪ್ರೊವೈಡ್ ರೀಸನಬಲ್ ಆ್ಯಕ್ಸಸ್ ಟು ದ ಯೂಸರ್ಸ್ ಆಫ್ ಶಾರ್ಟ್ ಟರ್ಮ್ ಫಂಡ್ಸ್ ಟು ಮೀಟ್ ದೇರ್ ರಿಕ್ವೈರ್ಮೆಂಟ್ಸ್ ಕ್ವಿಕ್ಲಿ, ಅಡಿಕ್ವೇಟ್ಲಿ ಆ್ಯಂಡ್ ಅಟ್ ರೀಸನಬಲ್ ಕಾಸ್ಟ್. ಅದೇ ರೀತಿ ಇದು ಏನು ಅಸೆಸ್ ಮಾಡುತ್ತೆ ಅಂದರೆ, ಈ ಇನ್ವೆಸ್ಟರ್ಸ್ಗೆ ಅಥವಾ ಈ ಒಂದು ಇನ್ವೆಸ್ಟ್ ಮಾಡಿರೋರಿಗೆ ಕ್ವಿಕ್ಕಾಗಿ ಶಾರ್ಟ್ ಟರ್ಮ್ ಫಂಡ್ಸ್ ಅವೈಲೇಬಲ್, ಅವ್ರದ್ದು ಆ ಒಂದು ನೀಡ್ನ ಮೀಟ್ ಮಾಡೋದಕ್ಕೆ ಕ್ವಿಕ್ಲಿ, ಅಡಿಕ್ವೇಟ್ಲಿ, ಆಮೇಲೆ ರೀಸನಬಲ್ ಕಾಸ್ಟಲ್ಲಿ ಅವೈಲೇಬಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್, ಟು ಪ್ರೊವೈಡ್ ಆ್ಯನ್ ಈಕ್ವಿಲಿಬ್ರಿಯಮ್ ಮೆಕಾನಿಸಮ್ ಫಾರ್ ಐನಿಂಗ್ ಔಟ್ ಶಾರ್ಟ್ ಟರ್ಮ್ ಸರ್ಪ್ಲಸ್ ಆ್ಯಂಡ್ ಡೆಫಿಸಿಟ್ಸ್. ಶಾರ್ಟ್ ಟರ್ಮ್ ಸರ್ಪ್ಲಸ್ಸು ಮತ್ತು ಶಾರ್ಟ್ ಟರ್ಮ್ ಡೆಫಿಸಿಟ್ಸು ಇವೆರಡರ ಮಧ್ಯೆ ಬ್ಯಾಲೆನ್ಸ್ ಈಕ್ವಿಲಿಬ್ರಿಯಮ್ ಮಾಡುತ್ತೆ, ಅಂದರೆ ನಾಟ್ ವೆರಿ ಹೈ ಆರ್ ನಾಟ್ ವೆರಿ ಲೋ ಆ ರೀತಿ. ನೆಕ್ಸ್ಟ್ ಒನ್, ಟು ಪ್ರೊವೈಡ್ ಅ ಫೋಕಲ್ ಪಾಯಿಂಟ್ ಫಾರ್ ಸೆಂಟ್ರಲ್ ಬ್ಯಾಂಕ್ ಇಂಟರ್ವೆನ್ಷನ್ಸ್ ಫಾರ್ ದ ಇನ್ಫ್ಲೂಯೆನ್ಸಿಂಗ್ ಲಿಕ್ವಿಡಿಟಿ ಇನ್ ದ ಎಕಾನಮಿ. ಟು ಪ್ರೊವೈಡ್ ಅ ಫೋಕಲ್ ಪಾಯಿಂಟ್ ಇನ್ ದ ಸೆಂಟ್ರಲ್ ಬ್ಯಾಂಕ್ ಇಂಟರ್ವೆನ್ಷನ್ ದ ಇನ್ಫ್ಲೂಯೆನ್ಸ್ ಲಿಕ್ವಿಡಿಟಿ ಇನ್ ದ ಎಕಾನಮಿ. ಅದೇ ರೀತಿ ಈ ಮನಿ ಮಾರ್ಕೆಟ್ ಫೀಚರ್ಸ್ ಏನು, ಲೆಟ್ ಅಸ್ ಸಿ ವಾಟ್ ಆರ್ ದ ಫೀಚರ್ಸ್ ಆಫ್ ದಿಸ್ ಮನಿ ಮಾರ್ಕೆಟ್. ಒನ್, ಇಟ್ ಈಸ್ ಮಾರ್ಕೆಟ್ ಪ್ಯೂರ್ಲಿ ಫಾರ್ ಶಾರ್ಟ್ ಟರ್ಮ್ ಫಂಡ್ಸ್ ಆರ್ ಫೈನಾನ್ಷಿಯಲ್ ಅಸೆಟ್ಸ್ ಕಾಲ್ ನಿಯರ್ ಮನಿ.
ಮನಿ ಮಾರ್ಕೆಟು ಪ್ಯೂರ್ಲಿ ಶಾರ್ಟ್ ಟರ್ಮ್ ಫಂಡ್ಸ್ನ ಡೀಲ್ ಮಾಡುತ್ತೆ ಅಂತ ನಾವು ಡಿಸ್ಕಸ್ ಮಾಡಿದ್ದೀವಿ. ಹಾಗೆ ಫೈನಾನ್ಷಿಯಲ್ ಅಸೆಟ್ ಫಂಡ್ಸ್ ಮತ್ತು ಶಾರ್ಟ್ ಟರ್ಮ್ ಫೈನಾನ್ಷಿಯಲ್ ಅಸೆಟ್ನ ಕೂಡ ಡೀಲ್ ಮಾಡುತ್ತೆ. ನಿಯರ್ ಮನಿ ಇಟ್ ಡೀಲ್ಸ್ ವಿತ್ ದ ಅಸೆಟ್ಸ್ ಹ್ಯಾವಿಂಗ್ ಅ ಮೆಚುರಿಟಿ ಪೀರಿಯಡ್ ಅಪ್ ಟು 1 ಇಯರ್. ಅಸೆಟ್ಸ್ಗೆ ಮೆಚುರಿಟಿ ಪೀರಿಯಡ್ 1 ವರ್ಷದವರೆಗೂ ಮೆಚುರಿಟಿ ಪೀರಿಯಡ್ನ ಇದು ನಾವು ಮನಿ ಮಾರ್ಕೆಟಲ್ಲಿ ನೋಡ್ಬೋದು. ಹಾಗೆ ಇಟ್ ಡೀಲ್ಸ್ ವಿತ್ ಓನ್ಲಿ ದೋಸ್ ಅಸೆಟ್ಸ್ ವಿಚ್ ಕ್ಯಾನ್ ಬಿ ಕನ್ವರ್ಟೆಡ್ ಇನ್ ಟು ಕ್ಯಾಶ್ ರೆಡಿಲಿ ವಿತೌಟ್ ಲಾಸ್ ಆ್ಯಂಡ್ ವಿತ್ ಮಿನಿಮಮ್ ಟ್ರಾನ್ಸಾಕ್ಷನ್ ಕಾಸ್ಟ್. ಇನ್ನೊಂದು ಮನಿ ಮಾರ್ಕೆಟ್ ಫೀಚರ್ಸ್ ಏನಂದರೆ ಇದು ಯಾವ ರೀತಿ ಅಸೆಟ್ಸ್ನ ಡೀಲ್ ಮಾಡುತ್ತೆ ಅಂದರೆ ಯಾವ ಅಸೆಟ್ನ ನಾವು ಈಸಿಯಾಗಿ ರೆಡಿಲಿ ಕ್ಯಾಶಿಗೆ ಕನ್ವರ್ಟ್ ಮಾಡೋದಕ್ಕೆ, ಹಾಗೆ ವಿತೌಟ್ ಲಾಸ್ ಮತ್ತು ಲಾಸ್ ಇಲ್ಲದೆ ರೀತಿ ಮತ್ತು ವಿತ್ ಮಿನಿಮಮ್ ಟ್ರಾನ್ಸಾಕ್ಷನ್ ಕಾಸ್ಟ್ ತುಂಬ ಕಡಿಮೆ ಟ್ರಾನ್ಸಾಕ್ಷನ್ ಕಾಸ್ಟಲ್ಲಿ ಈಸಿಲಿ ಮತ್ತು ರೆಡಿಲಿ ಕ್ಯಾಶ್ನ ಕನ್ವರ್ಟ್ ಮಾಡೋ ಅಂಥ ಅಸೆಟ್ಸ್ನಲ್ಲಿ ಈ ಮನಿ ಮಾರ್ಕೆಟ್ ಡೀಲ್ ಮಾಡುತ್ತೆ. ಜನ್ರಲಿ ಟ್ರಾನ್ಸಾಕ್ಷನ್ ಟೇಕ್ ಪ್ಲೇಸ್ ಥ್ರೂ ಫೋನ್, ದಟ್ ಈಸ್ ಓರಲ್ ಕಮ್ಯುನಿಕೇಷನ್. ರಿಲೆವೆಂಟ್ ಡಾಕ್ಯುಮೆಂಟ್ಸ್ ಆ್ಯಂಡ್ ರಿಟನ್ ಕಮ್ಯುನಿಕೇಷನ್ ಕ್ಯಾನ್ ಬಿ ಎಕ್ಸ್ಚೇಂಜ್ ಸಬ್ಸಿಕ್ವೆಂಟ್ಲಿ. ಯೂಶ್ವಲಿ ಈ ಮನಿ ಮಾರ್ಕೆಟಲ್ಲಿ ಏನಾಗುತ್ತೆ ಅಂದರೆ ಟ್ರಾನ್ಸಾಕ್ಷನ್ಸ್ ಓವರ್ ದ ಫೋನ್ ಓರಲ್ ಅಂದರೆ ಇನ್ಸ್ಟ್ರಕ್ಷನ್ಸ್ ಕೊಡೋದು, ಸ್ಟ್ಯಾಂಡರ್ಡ್ ಓರಲಿ ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ಸ್ ಕೊಡೋದು ಮನಿ ಮಾರ್ಕೆಟ್ಗೆ. ಆಮೇಲೆ ಡಾಕ್ಯುಮೆಂಟ್ಸು ರಿಟರ್ನ್ ಡಾಕ್ಯುಮೆಂಟ್ಸು ಮತ್ತು ನೆಸೆಸಿಟಿ ಇರೋಂಥ ರಿಲೆವೆಂಟ್ ಡಾಕ್ಯುಮೆಂಟ್ಸು ಇವೆಲ್ಲ ಕೂಡ ಆಮೇಲೆ ಅವರು ಎಕ್ಸ್ಚೇಂಜ್ ಮಾಡ್ತಾರೆ. ಸೊ ಫಸ್ಟು ಏನಿದ್ರೂ ಕೂಡ ದೇ ವಿಲ್ ಗಿವ್ ಇನ್ಸ್ಟ್ರಕ್ಷನ್ಸ್ ಓವರ್ ದ ಫೋನ್ ಈ ಒಂದು ಮನಿ ಮಾರ್ಕೆಟಲ್ಲಿ. ದೆನ್ ಲೇಟರ್ ರಿಟರ್ನ್ ಡಾಕ್ಯುಮೆಂಟ್ಸ್ ಇವೆಲ್ಲ ಕೂಡ ಎಕ್ಸ್ಚೇಂಜ್ ಸಬ್ಸಿಕ್ವೆಂಟಲ್ಲಿ ಆಮೇಲೆ ಲೇಟರ್ ದೇ ವಿಲ್ ಬ್ರಿಂಗ್ ದ ಡಾಕ್ಯುಮೆಂಟ್ಸ್. ನೆಕ್ಸ್ಟ್ ಟ್ರಾನ್ಸಾಕ್ಷನ್ಸ್ ಹ್ಯಾವ್ ಟು ಬಿ ಕಂಡಕ್ಟೆಡ್ ವಿತೌಟ್ ದ ಹೆಲ್ಪ್ ಆಫ್ ಬ್ರೋಕರ್ಸ್. ಇನ್ನೊಂದು ಫೀಚರ್ಸ್ ಆಫ್ ಮನಿ ಮಾರ್ಕೆಟ್ ಏನು, ಈ ಟ್ರಾನ್ಸಾಕ್ಷನ್ಸ್ ಎಲ್ಲ ಬ್ರೋಕರ್ ಹೆಲ್ಪ್ ಇಲ್ಲದೆ ಕಂಡಕ್ಟ್ ಮಾಡಬೇಕು ಅಂದರೆ ವಿತೌಟ್ ಗಿವಿಂಗ್ ದ ಮಚ್ ಕಮಿಷನ್ ದೀಸ್ ಟ್ರಾನ್ಸಾಕ್ಷನ್ಸ್ ವಿಲ್ ಬಿ ಕಂಡಕ್ಟೆಡ್. ಆ್ಯಂಡ್ ದ ಕಾಂಪೊನೆಂಟ್ಸ್ ಆಫ್ ಅ ಮನಿ ಮಾರ್ಕೆಟ್ ಆರ್ ದ ಈ ಮನಿ ಮಾರ್ಕೆಟ್ ಮೇನ್ ಕಾಂಪೊನೆಂಟ್ಸ್ ಯಾವ್ಯಾವು, ಸೆಂಟ್ರಲ್ ಬ್ಯಾಂಕ್, ಕಮರ್ಷಿಯಲ್ ಬ್ಯಾಂಕ್ಸ್, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್, ಡಿಸ್ಕೌಂಟ್ ಹೌಸಸ್ ಆ್ಯಂಡ್ ಆಕ್ಸೆಪ್ಟೆನ್ಸ್ ಹೌಸ್, ಇವೆಲ್ಲ ಕೂಡ ಮನಿ ಮಾರ್ಕೆಟ್ ಕಾಂಪೊನೆಂಟ್ಸ್. ಇದರಲ್ಲಿ ಇಂಪಾರ್ಟೆಂಟ್ ಫಸ್ಟ್ ನೋಡಿದಾಗ ಸೆಂಟ್ರಲ್ ಬ್ಯಾಂಕ್ ಇರುತ್ತೆ, ಕಮರ್ಷಿಯಲ್ ಬ್ಯಾಂಕ್ ಇರುತ್ತೆ, ಹಾಗೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್. ಬ್ಯಾಂಕ್ ಅಲ್ಲ ಬಟ್ ದೇ ಆರ್ ಆಲ್ಸೋ ಫೈನಾನ್ಷಿಯಲ್ ಕಂಪನೀಸ್. ಸೊ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್, ಹಾಗೆ ಡಿಸ್ಕೌಂಟ್ ಹೌಸ್ ಆ್ಯಂಡ್ ಆಕ್ಸೆಪ್ಟೆನ್ಸ್ ಹೌಸ್. ಕಮರ್ಷಿಯಲ್ ಬ್ಯಾಂಕ್ಸ್ ಜನರಲಿ ಪ್ಲೇ ಅ ಡಾಮಿನೆಂಟ್ ರೋಲ್ ಇನ್ ದ ಮಾರ್ಕೆಟ್. ಸೊ ಈ ಎಲ್ಲ ಇಂಪಾರ್ಟೆಂಟ್ ಕಾಂಪೊನೆಂಟ್ಸ್ ಆಫ್ ಮನಿ ಮಾರ್ಕೆಟ್ಸ್ ಇವೆಲ್ಲ ಕೂಡ ದ ವಿ ಕ್ಯಾನ್ ಸೇ ಆ್ಯಸ್ ಒನ್ ಆಫ್ ದ ಫೀಚರ್ಸ್ ಆಫ್ ಮನಿ ಮಾರ್ಕೆಟ್. ನೆಕ್ಸ್ಟ್ ಈ ಮನಿ ಮಾರ್ಕೆಟ್ ಫಂಕ್ಷನ್ಸ್ ಏನು, ಇಲ್ಲಿವರೆಗೂ ಫೀಚರ್ಸ್ ಮಾಡಿವಿ, ಮೇನ್ ಫಂಕ್ಷನ್ಸ್ ಏನು ಈ ಮನಿ ಮಾರ್ಕೆಟಲ್ಲಿ ಅಂತ ಹೇಳೋದಾದರೆ, ಈ ಮನಿ ಮಾರ್ಕೆಟ್ ಫಂಕ್ಷನ್ಸ್ ನಾವು ನೋಡಿದಾಗ ಇದರಲ್ಲಿ ಫಸ್ಟ್ ಆ್ಯಂಡ್ ಇಂಪಾರ್ಟೆಂಟ್ ಥಿಂಗ್ ಇನ್ ದಿಸ್ ಮನಿ ಮಾರ್ಕೆಟ್ ಈಸ್ ಫೈನಾನ್ಸ್ ಇಂಡಸ್ಟ್ರಿ. ಅಂದರೆ ಫೈನಾನ್ಸ್ ಇಂಡಸ್ಟ್ರಿ ಅಂದರೆ ಫೈನಾನ್ಸ್ ಇಂಡಸ್ಟ್ರಿ ಈಸ್ ಸೆಕ್ಯೂರಿಂಗ್ ಶಾರ್ಟ್ ಟರ್ಮ್ ಲೋನ್ಸ್ ಟು ಮೀಟ್ ಇಂಡಸ್ಟ್ರೀಸ್ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಥ್ರೂ ದ ಸಿಸ್ಟಮ್ ಆಫ್ ಕಮರ್ಷಿಯಲ್ ಪೇಪರ್ಸ್, ಫೈನಾನ್ಸ್ ಬಿಲ್ಸ್ ಎಟ್ಸೆಟ್ರಾ. ಈಗ ಫೈನಾನ್ಷಿಯಲ್ ಇಂಡಸ್ಟ್ರಿ ಅಥವಾ ಫೈನಾನ್ಸಿಂಗ್ ಇಂಡಸ್ಟ್ರಿ ಅಂತಂದರೆ ಏನಂದರೆ ಇಂಡಸ್ಟ್ರೀಸ್ಗೆ ಬೇಕಾಗಿರುವಂಥ ಮನಿ, ಶಾರ್ಟ್ ಟರ್ಮ್ ಲೋನ್ ಮತ್ತು ಇಂಡಸ್ಟ್ರಿಗೆ ಬೇಕಾಗಿರುವಂಥ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ನ ಮೀಟ್ ಮಾಡುತ್ತೆ ಥ್ರೂ ಕಮರ್ಷಿಯಲ್ ಪೇಪರ್ಸ್, ಫೈನಾನ್ಸ್ ಬಿಲ್ಸ್ ಎಟ್ಸೆಟ್ರಾ. ಸೆಕೆಂಡ್ ಫಂಕ್ಷನ್ ಈಸ್ ಫೈನಾನ್ಸ್ ಟ್ರೇಡ್. ದೇ ಪ್ಲೇ ಅ ಕ್ರೂಷಿಯಲ್ ರೋಲ್ ಇನ್ ಫೈನಾನ್ಸಿಂಗ್ ಬೋತ್ ಡೊಮೆಸ್ಟಿಕ್ ಆ್ಯಂಡ್ ಇಂಟರ್ನ್ಯಾಷನಲ್ ಟ್ರೇಡ್. ಫೈನಾನ್ಸಿಂಗ್ ಟ್ರೇಡ್ ಅಂದರೆ ಬಿಸ್ನೆಸ್ಗೆ ಲೋನ್ ಮಾಡೋದು, ಬಿಸ್ನೆಸ್ಗೆ ಫೈನಾನ್ಸ್ ಮಾಡೋದು. ಇಂಡಿಯನ್ ಮಾರ್ಕೆಟ್ ಇಂಡಿಯನ್ ಬಿಸ್ನೆಸ್ ಆಗಿರ್ಬೋದು, ಡೊಮೆಸ್ಟಿಕ್ ಬಿಸ್ನೆಸ್ ಆಗಿರ್ಬೋದು, ಹಾಗೆ ಇಂಟರ್ನ್ಯಾಷನಲ್ ಟ್ರೇಡ್ ಆಗಿರ್ಬೋದು, ಎರಡಕ್ಕೂ ಕೂಡ ದೇ ವಿಲ್ ಪ್ರೊವೈಡ್ ದ ಫೈನಾನ್ಸ್. ಟ್ರೇಡರ್ಸ್ ಗೆಟ್ ಫೈನಾನ್ಸ್ ಥ್ರೂ ಬಿಲ್ಸ್ ಆಫ್ ಎಕ್ಸ್ಚೇಂಜ್ ವಿಚ್ ಆರ್ ಡಿಸ್ಕೌಂಟೆಡ್ ಬೈ ದ ಬಿಲ್ ಮಾರ್ಕೆಟ್. ಡಿಸ್ಕೌಂಟ್ ಮಾರ್ಕೆಟ್ಸ್ ಆರ್ ಆಕ್ಸೆಪ್ಟೆನ್ಸ್ ಹೌಸ್ ಹೆಲ್ಪ್ ಇನ್ ಪ್ರೊವೈಡಿಂಗ್ ಫೈನಾನ್ಷಿಯಲ್ ಫಾರ್ ಇಂಟರ್ನ್ಯಾಷನಲ್ ಟ್ರೇಡ್. ಇಂಟರ್ನ್ಯಾಷನಲ್ ಟ್ರೇಡ್ಗೆ ಫೈನಾನ್ಸ್ ಮಾಡೋದು ಡಿಸ್ಕೌಂಟ್ ಮಾರ್ಕೆಟ್ ಮತ್ತು ಆಕ್ಸೆಪ್ಟೆನ್ಸ್ ಹೌಸಸ್, ಇವೆರಡು ಕೂಡ ಈಗ ವಿಚ್ ಆರ್ ಡಿಸ್ಕೌಂಟೆಡ್ ಬೈ ದ ಬಿಲ್ ಮಾರ್ಕೆಟ್. ಡಿಸ್ಕೌಂಟ್ ಮಾರ್ಕೆಟ್ಸು ಮತ್ತು ಆಕ್ಸೆಪ್ಟೆನ್ಸ್ ಹೌಸಸ್ ಇವೆರಡೂ ಕೂಡ ಫೈನಾನ್ಸ್ ಇಂಟರ್ನ್ಯಾಷನಲ್ ಟ್ರೇಡ್ ಅಂದರೆ ಅಂತರ್ಜಾತೀಯ ಇಂಟರ್ನ್ಯಾಷನಲ್ ಬಿಸ್ನೆಸ್ನ ಟ್ರೇಡ್ ಮಾಡ್ತವೆ. ಥರ್ಡ್ ಒನ್, ಇನ್ವೆಸ್ಟ್ ಪ್ರಾಫಿಟಬಿಲಿಟಿ.
ಇನ್ನೊಂದೇನು ಈ ಒಂದು ಮನಿ ಮಾರ್ಕೆಟ್ ಫಂಕ್ಷನ್ಸ್ ಅಂತಂದರೆ ದೇ ಎನೇಬಲ್ ಕಮರ್ಷಿಯಲ್ ಬ್ಯಾಂಕ್ಸ್ ಟು ಯೂಸ್ ದೇರ್ ಸರ್ಪ್ಲಸ್ ಫಂಡ್ಸ್ ಇನ್ ಪ್ರಾಫಿಟಬಲ್ ಇನ್ವೆಸ್ಟ್ಮೆಂಟ್ಸ್. ಅವ್ರ ಹತ್ರ ಇರೋಂಥ ಸರ್ಪ್ಲಸ್ ಫಂಡ್ಸ್ನ ಪ್ರಾಫಿಟಬಲ್ ಇನ್ವೆಸ್ಟ್ಮೆಂಟ್, ಎಲ್ಲಿ ಯಾವ ಇನ್ವೆಸ್ಟಲ್ಲಿ ಇನ್ವೆಸ್ಟ್ ಮಾಡಿರೋ ಪ್ರಾಫಿಟ್ ಬರುತ್ತೋ ಅಂಥ ಇನ್ವೆಸ್ಟ್ಮೆಂಟಲ್ಲಿ, ಹಂಗೆ ಪ್ರಾಫಿಟ್ ಕೊಡೋಂಥ ಇನ್ವೆಸ್ಟ್ಮೆಂಟಲ್ಲಿ ಅವ್ರ ಸರ್ಪ್ಲಸ್ನ ಮೂವ್ ಮಾಡೋದು. ಹಾಗೆ ಕಮರ್ಷಿಯಲ್ ಬ್ಯಾಂಕ್ಸ್ ಮೈನ್ ಆಬ್ಜೆಕ್ಟಿವ್ ಇಸ್ ಟು ಅರ್ನ್ ಇನ್ಕಮ್ ಫ್ರಮ್ ದೇರ್ ರಿಸರ್ವ್ಸ್. ಸೊ ಜನ್ರಲಿ ಕಮರ್ಷಿಯಲ್ ಬ್ಯಾಂಕ್ಸ್ ಏನು, ದೇ ವಿಲ್ ಅರ್ನ್ ಇನ್ಕಮ್, ಅವ್ರ ಹತ್ರ ಇರೋಂಥ ರಿಸರ್ವ್ಸ್ ಮೇಲೆ ದೇ ಹ್ಯಾವ್ ಟು ಅರ್ನ್ ದ ಇನ್ಕಮ್ಸ್. ಹಾವೆವರ್ ದೇ ಮಸ್ಟ್ ಆಲ್ಸೋ ಮೇಂಟೈನ್ ಲಿಕ್ವಿಡಿಟಿ ಟು ಮೀಟ್ ಅನ್ಎಕ್ಸ್ಪೆಕ್ಟೆಡ್ ಕ್ಯಾಶ್ ಡಿಮ್ಯಾಂಡ್ ಫ್ರಮ್ ಡೆಪಾಸಿಟರ್ಸ್. ಹಾಗಂತ ಎಲ್ಲ ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ, ಟು ಸರ್ಟಿನ್ ಅಮೌಂಟ್ ಅವರು ಕ್ಯಾಶ್ ಕೂಡ ಲಿಕ್ವಿಡ್ ಕ್ಯಾಶ್ನ ಕೂಡ ಇಟ್ಕೋಬೇಕಾಗುತ್ತೆ. ಸೊ ದೇ ವಿಲ್ ಬಿ ಅ ಪ್ರಪೋರ್ಷನ್ಸ್, ಇಷ್ಟು ಪರ್ಸೆಂಟ್ ಅವ್ರು ಲಿಕ್ವಿಡ್ ಕ್ಯಾಶ್ ಇರಬೇಕು, ಇಷ್ಟು ಪರ್ಸೆಂಟ್ ದೇ ಕ್ಯಾನ್ ಇನ್ವೆಸ್ಟ್ ದೇರ್ ರಿಸರ್ವ್ಸ್ ಟು ಅರ್ನ್ ಮೋರ್ ಪ್ರಾಫಿಟ್ ಅಂತ ದೇರ್ ವಿಲ್ ಬಿ ಅ ರೇಷ್ಯೋ. ಸೊ ಈ ರೀತಿ ಮನಿ ಮಾರ್ಕೆಟು ನಮ್ಮ ಇನ್ವೆಸ್ಟ್ಮೆಂಟ್ನ ಪ್ರಾಫಿಟಬಲ್ ಇರೋ ಅಂಥ ಕಡೆ ಇನ್ವೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಯು ಸಿ ದ ಫೋರ್ತ್ ಒನ್, ಇಂಪ್ರೂವ್ ಕಮರ್ಷಿಯಲ್ ಬ್ಯಾಂಕ್ ಸೆಲ್ಫ್ ಸಫಿಷಿಯನ್ಸಿ ಇನ್ ಎಮರ್ಜೆನ್ಸಿ ಸಿಚುವೇಶನ್ಸ್. ವೆನ್ ಎ ಕಮರ್ಷಿಯಲ್ ಬ್ಯಾಂಕ್ ಈಸ್ ಶಾರ್ಟ್ ಆಫ್ ಫಂಡ್ಸ್, ಇಟ್ ಡಸ್ ನಾಟ್ ಹ್ಯಾವ್ ಟು ಆಸ್ಕ್ ದ ಸೆಂಟ್ರಲ್ ಬ್ಯಾಂಕ್ ಫಾರ್ ಹೆಲ್ಪ್ ಆ್ಯಂಡ್ ಬೋರೋ ಆ್ಯಟ್ ಹೈಯರ್ ಇಂಟ್ರೆಸ್ಟ್ ರೇಟ್. ಇನ್ನೊಂದೇನು ಈ ಮನಿ ಮಾರ್ಕೆಟ್ ಫಂಕ್ಷನ್ಸ್ ಅಂದರೆ ಎಮರ್ಜೆನ್ಸಿ ಸಿಚುವೇಶನ್ಸಲ್ಲಿ ಕಮರ್ಷಿಯಲ್ ಬ್ಯಾಂಕ್ ಹತ್ರ ಅಮೌಂಟ್ ಕಡಿಮೆ ಇದ್ದಾಗ ಅಥವಾ ಶಾರ್ಟ್ ಆಫ್ ಫಂಡ್ಸ್ ಅಂದರೆ ಅಮೌಂಟ್ ಇಲ್ಲ ಅಂತ ಟೈಮಲ್ಲಿ ಅವರು ಸೆಂಟ್ರಲ್ ಬ್ಯಾಂಕ್ ಹೆಲ್ಪ್ನ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಯೂಶ್ವಲಿ ಅಟ್ ಹೈಯರ್ ರೇಟ್ ಆಫ್ ಇಂಟ್ರೆಸ್ಟ್ ತೊಗೋಬೇಕಾಗುತ್ತೆ. ಸೊ ಆ ರೀತಿ ಅವರು ಹೈಯರ್ ರೇಟ್ ಆಫ್ ಇಂಟ್ರೆಸ್ಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ದಟ್ ಈಸ್ ಅನದರ್ ಫಂಕ್ಷನ್, ಅಂದರೆ ಸಫಿಷಿಯಂಟ್, ಸೆಲ್ಫ್ ಸಫಿಷಿಯಂಟಾಗಿ ಹೆಲ್ಪ್ ಮಾಡುತ್ತೆ. ಸೊ ಇನ್ ಎಮರ್ಜೆನ್ಸಿ ಸಿಚುವೇಶನ್ ವೆನ್ ಎ ಕಮರ್ಷಿಯಲ್ ಬ್ಯಾಂಕ್ ನೀಡ್ ಆರ್ ಫಾಲ್ ಶಾರ್ಟ್ ಆಫ್ ಮನಿ, ಇಟ್ ಡಸ್ ನಾಟ್ ಹ್ಯಾವ್ ಟು ಆಸ್ಕ್ ದ ಸೆಂಟ್ರಲ್ ಬ್ಯಾಂಕ್ ಫಾರ್ ಹೆಲ್ಪ್ ಆ್ಯಂಡ್ ಬೋರೋ ಹೈಯರ್ ಇಂಟ್ರೆಸ್ಟ್ ರೇಟ್. ನೆಕ್ಸ್ಟ್ ಹೆಲ್ಪ್ ಸೆಂಟ್ರಲ್ ಬ್ಯಾಂಕ್, ಸೆಂಟ್ರಲ್ ಬ್ಯಾಂಕ್ಸ್ಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ, ಈವೆನ್ ದೋ ದೇ ಆರ್ ಏಬಲ್ ಟು ಫಂಕ್ಷನ್ ಆ್ಯಂಡ್ ಇನ್ಫ್ಲೂಯೆನ್ಸ್ ದ ಬ್ಯಾಂಕಿಂಗ್ ಸಿಸ್ಟಮ್ ವಿತೌಟ್ ಮನಿ ಮಾರ್ಕೆಟ್, ದೇರ್ ಎಕ್ಸಿಸ್ಟೆನ್ಸ್ ಹೆಲ್ಪ್ಸ್ ಸ್ಮೂತ್ ದ ಫಂಕ್ಷನಿಂಗ್ ಆ್ಯಂಡ್ ಎನ್ಹ್ಯಾನ್ಸಸ್ ದ ಎಫಿಷಿಯನ್ಸಿ ಆಫ್ ಸೆಂಟ್ರಲ್ ಬ್ಯಾಂಕ್. ಈವೆನ್ ದೋ ದೇ ಆರ್ ಏಬಲ್ ಟು ಫಂಕ್ಷನ್ ಆ್ಯಂಡ್ ಇನ್ಫ್ಲೂಯೆನ್ಸ್ ದ ಬ್ಯಾಂಕಿಂಗ್ ಸಿಸ್ಟಮ್, ಈ ಮನಿ ಮಾರ್ಕೆಟು ಸೆಂಟ್ರಲ್ ಬ್ಯಾಂಕ್ ಫಂಕ್ಷನ್ಸ್ನ ಇನ್ಫ್ಲೂಯೆನ್ಸ್ ಕೂಡ ಮಾಡ್ತವೆ, ಹಾಗೆ ಫಂಕ್ಷನ್ಸ್ ದೇ ವಿಲ್ ಹೆಲ್ಪ್ ದ ಬ್ಯಾಂಕ್ಸ್ ಟು ಜನರೇಟ್ ಮನಿ. ವಿತೌಟ್ ಮನಿ ಮಾರ್ಕೆಟ್ ದೇರ್ ಎಕ್ಸಿಸ್ಟೆನ್ಸ್, ಈ ಒಂದು ಸೆಂಟ್ರಲ್ ಬ್ಯಾಂಕ್ದು ಸಪೋರ್ಟ್, ಮನಿ ಮಾರ್ಕೆಟ್ ಸಪೋರ್ಟ್ ಇಲ್ಲದೆ, ವಿತೌಟ್ ಎಕ್ಸಿಸ್ಟಿಂಗ್ ದ ಮನಿ ಮಾರ್ಕೆಟ್ ದೇ ಕೆನ್ ನಾಟ್ ಗೋ ಥ್ರೂ. ಸೊ ದಟ್ಸ್ ವೈ ಇಟ್ ಹೆಲ್ಪ್ಸ್ ದ ಸೆಂಟ್ರಲ್ ಬ್ಯಾಂಕ್, ಈವೆನ್ ದೋ ದೇ ಆರ್ ಏಬಲ್ ಟು ಫಂಕ್ಷನ್ ಆ್ಯಂಡ್ ಇನ್ಫ್ಲೂಯೆನ್ಸ್ ದ ಬ್ಯಾಂಕಿಂಗ್ ಸಿಸ್ಟಮ್ ವಿತೌಟ್ ಮನಿ ಮಾರ್ಕೆಟ್ ದೇರ್ ಆಕ್ಸೆಪ್ಟೆನ್ಸ್ ದೇರ್ ಎಕ್ಸಿಸ್ಟೆನ್ಸ್ ಹೆಲ್ಪ್. ಈ ಒಂದು ಮನಿ ಮಾರ್ಕೆಟ್ ಎಕ್ಸಿಸ್ಟೆನ್ಸು ಸ್ಮೂತಾಗಿ ಫಂಕ್ಷನ್ ಆಗುತ್ತೆ ಇನ್ಫ್ಯಾನ್ಸಸ್. ಸೊ ಲೆಟ್ ಅಸ್ ಜಸ್ಟ್ ಡೂ ದ ರಿವಿಷನ್ ಆಫ್ ದ ಫಂಕ್ಷನ್ಸ್ ಆಫ್ ಮನಿ ಮಾರ್ಕೆಟ್ ಒನ್ಸ್ ಅಗೇನ್. ಮೊದಲನೇ ಫಂಕ್ಷನ್ ಇಂಡಸ್ಟ್ರಿಗೆ ಫೈನಾನ್ಸ್ ಮಾಡುತ್ತೆ, ರಿಕ್ವೈರ್ಮೆಂಟ್ ಥ್ರೂ ದ ಸಿಸ್ಟಮ್ ಆಫ್ ಕಮರ್ಷಿಯಲ್ ಪೇಪರ್ಸ್ ಬಿಲ್ಸ್, ಈ ಮೂಲಕ ಇಟ್ ವಿಲ್ ಹೆಲ್ಪ್. ಎರಡನೇ ಫಂಕ್ಷನ್ಸ್ ನಾವು ನೋಡಿದಾಗ ಟ್ರೇಡ್ ಫೈನಾನ್ಸ್ಗೆ, ಅಂದರೆ ಬಿಸ್ನೆಸ್ಗೆ ಟ್ರೇಡ್ ಫೈನಾನ್ಸ್ ಮಾಡುತ್ತೆ. ಡೊಮೆಸ್ಟಿಕ್ ಅಂದರೆ ಇದು ಹೋಮ್ ಅಂದರೆ ಇಂಡಿಯನ್ ಬಿಸ್ನೆಸ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಬಿಸ್ನೆಸ್ ಆಗಿರ್ಬೋದು. ಇಂಟರ್ನ್ಯಾಷನಲ್ ಬಿಸ್ನೆಸ್ಗೆ ಜನರಲಿ ಡಿಸ್ಕೌಂಟ್ ಮಾರ್ಕೆಟ್ ಆ್ಯಂಡ್ ಆಕ್ಸೆಪ್ಟೆನ್ಸ್ ಹೌಸ್, ಇವು ಇಂಟರ್ನ್ಯಾಷನಲ್ ಬಿಸ್ನೆಸ್ಗೆ ಫೈನಾನ್ಸ್ ಪ್ರೊವೈಡ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ. ಇನ್ವೆಸ್ಟ್ಮೆಂಟ್ ಪ್ರಾಫಿಟಬಿಲಿಟಿ ಮೂರನೇ ಫಂಕ್ಷನ್. ಆ್ಯಸ್ ಐ ಹ್ಯಾವ್ ಆಲ್ರೆಡಿ ಎಕ್ಸ್ಪ್ಲೇನ್ಡ್ ಯು, ನಮ್ಮ ಇನ್ವೆಸ್ಟ್ಮೆಂಟ್ ಯಾವ ಪ್ರಾಜೆಕ್ಟಲ್ಲಿ ಇನ್ವೆಸ್ಟ್ ಮಾಡಿದರೆ ಪ್ರಾಫಿಟ್ ಬರುತ್ತೆ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ವಿ. ಮನಿ ಮಾರ್ಕೆಟ್ ಎಸ್ಪೆಷಲಿ ಬ್ಯಾಂಕ್ಗಳಲ್ಲಿ ದ ಮೇನ್, ಈಗ ಬ್ಯಾಂಕಿಂಗ್ ಆಬ್ಜೆಕ್ಟಿವ್ ಏನು, ಟು ಅರ್ನ್ ಮೇನ್ ಮನಿ ಫ್ರಮ್ ದ ರಿಸರ್ವ್ಸ್. ಅವ್ರ ರಿಸರ್ವ್ಸಲ್ಲಿ ದೇ ವಿಲ್ ಅರ್ನ್ ಮೋರ್ ಇನ್ಕಮ್ ಆ ಟೈಮಲ್ಲಿ. ಹಾವೆವರ್ ಸ್ವಲ್ಪ ಲಿಕ್ವಿಡಿಟಿ ಕೂಡ ಮೇಂಟೈನ್ ಮಾಡಬೇಕು, ಯಾಕಂದರೆ ವಿ ಡೋಂಟ್ ನೋ ವೆನ್ ದ ಕಸ್ಟಮರ್ಸ್ ವಿಲ್, ವೆನ್ ದ ಡಿಪಾಸಿಟರ್ಸ್ ವಿಲ್ ಕಮ್ ಆ್ಯಂಡ್ ಆಸ್ಕ್ ದೇರ್ ಮನಿ ಇನ್ ದ ಫಾರ್ಮ್ ಆಫ್ ಲಿಕ್ವಿಡ್. ಸೊ ಇನ್ವೆಸ್ಟ್ಮೆಂಟ್ ಪ್ರಾಫಿಟಬಿಲಿಟಿ. ನೆಕ್ಸ್ಟು ಇಂಪ್ರೂವ್ ಕಮರ್ಷಿಯಲ್ ಬ್ಯಾಂಕ್ ಸೆಲ್ಫ್ ಸಫಿಷಿಯನ್ಸಿ. ಈ ಕಮರ್ಷಿಯಲ್ ಬ್ಯಾಂಕ್ಗಳು ಫಂಡ್ ಶಾರ್ಟ್ ಆಗದೆ ಅವರು ಸಫಿಷಿಯಂಟ್ ಇರೋದಕ್ಕೆ, ಹಾಗೆ ಸೆಂಟ್ರಲ್ ಬ್ಯಾಂಕ್ ಜೊತೆ ಹೋಗಿ ಹೈಯರ್ ರೇಟ್ ಆಫ್ ಇಂಟ್ರೆಸ್ಟ್ ತೊಗೊಳ್ಳದೆ ಕೂಡ ಇದು ಹೆಲ್ಪ್ ಆಗ್ತಾ ಇರುತ್ತೆ. ನೆಕ್ಸ್ಟು ಐದನೇದು ಸೆಂಟ್ರಲ್ ಬ್ಯಾಂಕ್ಸ್ಗೆ ಹೆಲ್ಪ್ ಮಾಡುತ್ತೆ, ಇದು ನಾವು ಆಲ್ರೆಡಿ ನೋಡಿದ್ದೀವಿ. ಈವೆನ್ ದೋ ದೇ ಆರ್ ಏಬಲ್ ಟು ಫಂಕ್ಷನ್ ಆ್ಯಂಡ್ ಇನ್ಫ್ಲೂಯೆನ್ಸ್ ಬ್ಯಾಂಕಿಂಗ್, ಈ ಒಂದು ಸೆಂಟ್ರಲ್ ಬ್ಯಾಂಕಿಗೆ ಇಟ್ ವಿಲ್ ಹೆಲ್ಪ್ ಸ್ಮೂತ್ ಫಂಕ್ಷನಿಂಗ್ ಆ್ಯಂಡ್ ಎನ್ಹ್ಯಾನ್ಸ್ ದ ಎಫಿಷಿಯನ್ಸಿ ಆಫ್ ಸೆಂಟ್ರಲ್ ಬ್ಯಾಂಕ್.
ನೆಕ್ಸ್ಟ್ ಐದನೇದು ಆಯಿತು. ಸೊ ದಟ್ಸ್ ಆಲ್, ದೀಸ್ ಆಲ್ ಆರ್ ದ ಫೈವ್ ಫಂಕ್ಷನ್ಸ್ ಆಫ್ ಮನಿ ಮಾರ್ಕೆಟ್. ಸೊ ಥ್ಯಾಂಕ್ ಯು ಸೋ ಮಚ್ ಸ್ಟೂಡೆಂಟ್ಸ್ ಫಾರ್ ಯುವರ್ ಕೋಆಪ್ರೇಷನ್. ಈ ಒಂದು ಸೆಷನ್ 8ಗೆ ಸಂಬಂಧಪಟ್ಟಂಗೆ ಸ್ಟಡಿ ಮೆಟೀರಿಯಲ್ಸು, ಹಾಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್, ಇದೆಲ್ಲ ಕೂಡ ಐ ವಾಂಟ್ ಆಲ್ ದ ಸ್ಟೂಡೆಂಟ್ಸ್ ಟು ಗೋ ಥ್ರೂ. So thank you so much student for your patience, and we will meet you in the next session with another topics of Indian financial system. Thank you once again. Thank you all the students.